Pan India. We don't like it, we avoid. But Pan India likes us. We can't avoid. ಇದೊಂದು ಡೈಲಾಗ್ ಸಾಕಲ್ವಾ ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಕ್ಕೆ? ಹೌದು, ಯಾಕೆ ಅಂದರೆ ನಮ್ಮ ಮೂವೀಸ್ ಕಂಟೆಂಟು, ಸಿನಿಮಾಟೋಗ್ರಾಫಿ, ಮೇಕಿಂಗು, ಮ್ಯೂಸಿಕ್ ಎಲ್ಲ ರೀಚ್ ಆಗಿರೋದ್ರಿಂದ ಗ್ಲೋಬಲ್ ಲೆವೆಲ್ ರೀಚ್ ಆಗಿದೆ. ಹೌದು, KGF ಶೂಟ್ ಮಾಡೋವಾಗ ಎರಡು ಟೈಮು ಗಾಳಿ ಮಳೆ ಬಂದುಬಿಟ್ಟು ಶೂಟ್ ಎಲ್ಲ ಡ್ಯಾಮೇಜ್ ಆದರೂ ತಿರ್ಗಾ ಸೆಟ್ನ ಹಾಕಿಬಿಟ್ಟು ಶೂಟ್ ಮಾಡಿದ್ದಾರೆ. KGF ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ಸಂಸ್ಕೃತಿ, ಕರಾವಳಿ ಮಣ್ಣಿನ ಕತೆ ಕಾಂತಾರ ವಿಶ್ವಕ್ಕೆ ಪರಿಚಯಿಸಿ ಮೊದಲನೇ ಬಾರಿಗೆ ಸಾಂಪ್ರದಾಯಿಕ ಆಚರಣೆಯನ್ನು ಬೆಳ್ಳಿ ತೆರೆ ಮೇಲೆ ಕಂಡಿದ್ದು. ಕನ್ನಡ ಭಾಷೆಯಲ್ಲಿ ಮಾತ್ರ ಕಂಡು ನಂತರ ತನ್ನ ವಿಶಿಷ್ಟ ಕಥಾಹಂದರ ಮೂಲಕ ಬೇರೆ ಚಿತ್ರರಂಗದವರನ್ನು ಸಹ ಚಂದನವನದತ್ತ ಸೆಳೆದಿದೆ. ಮುಂಚೆ ಶುಕ್ರವಾರ ಬಂದಿದ್ರೆ ಯಾವ ಫಿಲಮ್ ರಿಲೀಸ್ ಆಗುತ್ತೆ ಅಂತ ಕರ್ನಾಟಕದವ್ರು ಮಾತ್ರ ಕಾಯ್ತಾ ಇದ್ರು. ಇವಾಗ ಶುಕ್ರವಾರ ಬಂದರೆ ಕರ್ನಾಟಕದಲ್ಲಿ ಯಾವ ಫಿಲಮ್ ರಿಲೀಸ್ ಆಗುತ್ತೆ ಅಂತ ಇಡೀ ಜಗತ್ತೇ ಕಾಯ್ತಾ ಇದೆ. ಹೌದು, ಫಾರಿನ್ ಯೂಟ್ಯೂಬರ್ಸು ಕನ್ನಡ ಮೂವೀಸ್ಗೆ, ಕನ್ನಡ ಮೂವಿ ಟ್ರೇಲರ್ಸ್ಗೆ ರಿವ್ಯೂಸ್ ಕೊಡೋಕ್ಕೆ ಕಾದು ನಿಂತವ್ರೆ. 2022ರಲ್ಲಿ ಬಂದಂತಹ ಮತ್ತೊಂದು ಅದ್ಭುತ ಚಿತ್ರ 777 ಚಾರ್ವಿ. ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಪ್ರೀತಿಯನ್ನು ಅದ್ಭುತವಾಗಿ ತೆರೆ ಮೇಲೆ ತೋರಿಸಿದ್ದಾರೆ. ಹೌದು, ನಮ್ಮ ಕನ್ನಡ ವಿಶ್ವದಾದ್ಯಂತ ತಲುಪಿದ್ದು ಈ ಪ್ಯಾನ್ ಇಂಡಿಯಾ ಚಿತ್ರಗಳ ಮೂಲಕನೇ. ಈ ಎಲ್ಲ ಚಿತ್ರಗಳ ಹಿಂದಿನ ಪರಿಶ್ರಮ ಅಷ್ಟೊಂದು ಸರಳ ಅಂತೂ ಇರಲ್ಲ. ಇದನ್ನೆಲ್ಲ ನೋಡಿದರೆ ನಮ್ಗೆ ನೆನಪಾಗೋದೇ ನಮ್ಮ SL ಭೈರಪ್ಪನವರ ಏರುವ ದಾರಿ ಎಂದಿಗೂ ಶ್ರಮದಾಯಕ ಅನ್ನೋ ಮಾತು. ಹಾಗೆ ಇದು ಈ ವರ್ಷ ನಮ್ಮ ನಾಡ ಹಬ್ಬದ ಜಾಕೆಟ್ಗೆ ಇದನ್ನ SL ಭೈರಪ್ಪನವ್ರಿಗೆ ಅರ್ಪಿಸಿದ್ದೀವಿ. ಸಾಹಿತಿ ಶ್ರೀ SL ಭೈರಪ್ಪನವರು ಇವತ್ತು ಭೌತಿಕವಾಗಿ ನಮ್ಮೊಂದಿಗಿಲ್ಲದಿದ್ದರೂ ಅವರ ಸಾಹಿತ್ಯದ ಮೂಲಕ ಸದಾ ಜೀವಂತ. ನಮ್ಮ ಕಡೆಯಿಂದ ಅವರಿಗೆ ಭಾವನಮನ. ಇಷ್ಟೊತ್ತು ಪವರ್ಫುಲ್ ಮೂವೀಸ್ ಬಗ್ಗೆ ಎಲ್ಲ ನೋಡ್ಕೊಂಡ್ವಿ. ಈಗೊಂದು ಪವರ್ ಪ್ಯಾಕ್ ಚಂದನವನದ ಜೋಡಿ ವೈಭವವನ್ನು ನೋಡ್ಕೊಂಡು ಬರೋಣ. ಪ್ಲೀಸ್ ವೆಲ್ಕಮ್ ಫ್ಯಾಷನ್ ಶೋ ಟೀಮ್ ಆನ್ ದ ಸ್ಟೇಜ್ ವಿತ್ ಅ ಹ್ಯೂಜ್ ರೌಂಡ್ ಆಫ್ ಅಪ್ಲಾಸ್. ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ, ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನಿಲ್ಲಿಸಲು ಬಂದ ಕಿಶೋರ ರಾಜ್ಕುಮಾರ. ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲಬೇಕೇ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋದುವೆ. ಹೆಣ್ಣಿಂದ ಸೋಲೋಕೆ ಆಸೆಯ ನಿನಗೆ. ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇದಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ. ನನ್ನಂಥ ಗಂಡಿಂದ ಸೋಲೋಕೆ ಆಸೆಯ ನಿನಗೆ. ಮೇರಿ ಸಪನೋं की रानी कब आएगी तो ए बलबल ಮಾತಾಡಕ್ಕಿಲ್ವಾ? ಈ ರಾಮಾಚಾರಿನ್ ಕಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಗಂಡೇ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯವನು. ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೊಳಿಗೆ, ಅಂಗಾಂಗ ಅರಳಿಸಿ ಪಂಚಾಂಗ ಓದಿಸಿ ಪಲ್ಲಂಗ ಹಾಸಿ ಬಿಡುವೆ, ಈ ಮೈಸೂರ ಬರೆದು ಬಿಡುವೆ.
ಗುಲಾಬಿಯೇ ಓ ಗುಲಾಬಿಯೇ ಇವ ಯಾವ ಸೀಮಿ ಗಂಡು ಕಾಣಮ್ಮೋ ಇವನಿಗೆ ನನ್ನ ಸೀರೆ ಮ್ಯಾಲ ಯಾಕ ಕಣ್ಣಮ್ಮೋ ಆ ನೋಟ ಒಂದು ಬಾಣದಂಗಮ್ಮೋ ಶಿವ ಶಿವ ಅದು ಹ್ಯಾಂಗ ಬಂದು ನಾಟಿಕೊಂತಮ್ಮೋ ಯವರಾಜನೂರಿನ ಗಂಡು ಕಾಣಮ್ಮೋ ತಡಿ ತಡಿಯುವ ಕೋಳಿ ಹುಡುಗರ ಜಾತಿ ಅಲ್ಲಮ್ಮೋ ನನ್ನ ಮ್ಯಾಲ ಊರಿನ ಕೋಟಿ ಕಣ್ಣಮ್ಮೋ ಶಿವ ಶಿವ ನನ್ನ ಕಣ್ಣು ಯಾಕೋ ನಿನ್ನ ಯಾರಮ್ಮೋ Cheers! ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ನಾನು ನನ್ನ ದೋಸ್ತು ಅಂದ್ರು ಎಲ್ಲದಕ್ಕೂ ಮಸ್ತು ಅಂದ್ರು ಸುಸ್ತು ಆಗಿ ಗೊತ್ತು ಬಿದ್ದೆ ಮಸ್ತ್ ಮಸ್ತ್ ಹುಡುಗಿ ಬಂದ್ರು ನಾನು ನನ್ನ ದೋಸ್ತು ಅಂದ್ರು ಎಲ್ಲದಕ್ಕೂ ಅಷ್ಟು ಅಂದ್ರು ಸುಸ್ತುವಾಗಿ ಗೊತ್ತು ಬಿಟ್ಟು ನಿಮ್ಗೊಂದು ಸಲಹೆ ಕೊಡ್ತೀನಿ ನೀವು ಮಾತ್ರ ಅವನ್ ಗಡ್ಡ ನಿಲ್ಲಕ್ ಹೋಗ್ಬೇಡಿ ಸರ್. Congratulations. I love you. ಏನ್ ಹಂಗ ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ ಈ ಜಾಗಕ್ಕೆ ಕರ್ಕೊಂಡು ಬಂದಿತ್ತು. ನಿನಗೂ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಆಗ್ತಿತ್ತು ನಾನು. ಇಂಡಿಯಾ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಡಿಸ್ಟ್ರಿಕ್ಟ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಊರಿಗೆ ಕರೆಸಿ ನನ್ನಕ್ಕೆ ಆಪಿಟ್ಟೆ ಅಲ್ವಾ? ಹೀಗೆ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಿನಲ್ಲಿ ಗುಡುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡುಗೋಗುತ್ತೆ. ಕೈ ಎತ್ತಿದ ಅಡ್ಡ ಅಂದ್ರೆ ರಿಯಲ್ ಎಸ್ಟೇಟ್ ಎಗುರೋಗುತ್ತೆ. ಇದು ಆರುಮುಖ ಕೊಟ್ಟೆ ಕಣೋ. ಅಟ್ಟಹಾಸ ಮಾಡಿ ಬಂದ ಕೆಂಪೇಗೌಡ. ಕನ್ನಡ ಮನಸ್ಸನ್ನ ಅವಳಂಥ ಚೆಲುವೇನ, ಸೆಲ್ಲಳ ಕಣ್ಣಿನಲೇ ಅದು ಅಂಥ ನೋಟಾನ, ಮೈ ಮನಸ್ಸೋ ಬ್ಯೂಟಿನ.
ಕನಸನ್ನ ಅವಳಂತ ಚೆಲುವೇನ ಸೆಳೆದು ಕಣ್ಣಿನಲೇ ಅದು ಅಂತ ನೋಟಾನ ಮೈ ಮರೆಸೋ ಬ್ಯೂಟಿನ That's the way. One plus six ಹುಟ್ಟಿದ್ದೆ 6.3 ಬೆಳೆದಿದ್ದ ಹೈಟು ಈ ಯುಗದ ವೈಟ್ ಎಲಿಫೆಂಟು ಇವನೇ ಹೊಸ ಗೌರ್ಮೆಂಟು ಐರಾವತ ಹೇಮಾನ್ ಐರಾವತ ಗ್ರ್ಯಾಂಡ್ ಐರಾವತ ದಿ ಗ್ರ್ಯಾಂಡ್ ಐರಾವತ ಕಣ್ಣು ಹೊಡೆಯಾಕ ಮೊನ್ನೆ ಕಳ್ತಾನೆ ನೀನ ಹೇಳಲಿ ಮಗನ ನಿನ್ನ ನೋಡಿ ಸುಮ್ಮನೆಂಗಿರಲಿ ನಿನ್ನ ನೋಡಿ ಸುಮ್ಮನೆಂಗಿರಲಿ ಎಲ್ಲ ಕಡಿಯಾಕ ನಿನ್ನೆ ಕಳ್ತಾನೆ ಎಲ್ಲ ಚಾಚಲ ಮಗನ ನಿನ್ನ ನೋಡಿ ಸುಮ್ಮನೆಂಗಿರಲಿ ಹೇಳ್ಕೊಂಡ್ ಹೇಳುವೆ ಅನ್ನದ ತುತ್ತು ಕನ್ನಡ ತಾಯಿಗೆ ನನ್ನ ನಿಯತ್ತು ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು ಅಭಿಮಾನಿಗಳೇ ನಮ್ಮನೆ ದೇವ್ರು ನಿಮ್ಮಿಂದಾನೆ ನಮ್ಮೆದೆ ಉಸಿರು ನೀ ನನ್ನ ಬ್ಯೂಟಿ ಅಂಜಲು ಲವ್ ಒಂದು ನಮ್ಮ ಬೈಬಲು ಮದುವೆಯ ಬೆಳಲು ಒಳಗಿರಲು ಬೆರಳಿಗೆ ನಿಂದು ಕೊಡಿಸಿರಲು ಮುತ್ತಂತ ಜೋಡಿ ನಮ್ಮದು ಈ ಪ್ರೀತಿ ಎಂದು ಸೋಲದು ಎಲ್ಲಿ ಹೇಗಿದ್ದರು ನಾವು ನೀನು ಇಬ್ಬರು made for each other. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ